ನಮಸ್ಕಾರ ನೀವು ನೋಡ್ತಾ ಇರೋದು ಕೆಜಿಎಫ್ನ ಒನ್ ಪ್ರೊಫೆಷನಲ್ ಆನ್ಲೈನ್ ನ್ಯೂಸ್ ಚಾನೆಲ್ ಬಿಟಿವಿನ ಸುದ್ದಿಗಳು ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲ ಸುದ್ದಿಗಳನ್ನು ಇನ್ಸ್ಟೆಂಟ್ ಆಗಿ ಅಪ್ಡೇಟ್ ಆಗಿ ಫಾಲೋ ಮಾಡಬೇಕಂದ್ರೆ ಫೇಸ್ಬುಕ್ ವಾಟ್ಸಪ್ ಟ್ವಿಟರ್ ಹಾಗೂ ಇನ್ಸ್ಟಾಗ್ರಾಮ್ನ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿದ್ವಿ ಕ್ಲಿಕ್ ಮಾಡ್ಕೊಳ್ಳಿ ಫಾಲೋ ಮಾಡ್ಕೊಳ್ಳಿ ಅಪ್ಡೇಟ್ ಆಗಿರಿ ಕೆಜಿಎಫ್ನ ಎಲ್ಲ ಸುದ್ದಿಗಳು ಇವತ್ತಿನ ಸುದ್ದಿ ಈ ಕ್ರಿಸ್ಮಸ್ ಹಬ್ಬ ಹಾಗೂ ನ್ಯೂ ಇಯರ್ ಹಬ್ಬವನ್ನ ಜಾಲಿಯಾಗಿ ಎಂಜಾಯ್ ಮಾಡಿ ಹೋಮ್ ಮೇಡ್ ಎಗ್ಲೆಸ್ ಕೇಕ್ಸ್ ಜೊತೆ ಹಿಂದೆ ಸಂಪರ್ಕ ಮಾಡಿ ರಿಚ್ ಪ್ಲಮ್ ಕೇಕ್ ಬೇಕಾ ಕಾಲ್ ಮಾಡಿ ರೋಹಿಣಿ 994525948 ग्राम पंचायती चुनाव अंतिम फलितांश नाले बेळगे निमगे कंप्लीट डीटेल विथ कैंडिडेट लिस्ट अपडेट आगुत्ते नालिन सुद्दिनल्लि इवत्तु कौंटिंग नडेयताने इत्तु बेळगेयिंद 8 गंटेगे प्रारंभ आयितु ई कौंटिंग अदर फस्ट अपडेट हैज बीन ऑलरेडी अपडेटेड बीजेपी सुमारु 60% इंद 65% गेलुवन्नु साधिसिदे अंत कोलार डिस्ट्रिक्ट एम एस मुनुस्वामी अवरु तिळिसिदारे अदे रीतियागि अवरु स्थलीय शासकरु अवर विरोध इदे तिळिसिदारे अदे रीतियागि न्यू इयर न शुभाशयगळन्नु एल्लरिगू तिळिसिबिट्टु होगिदारे बीजेपी न नगर भागद अध्यक्षरद कमलनाथन अवरु एक्स एम एल ए वैसंपंगि अवरु मन्ने मातादिदक्के बीजेपी पक्ष कट्टिद्दु नावे अंत अवरु मातादिदक्के इवत्तु अदक्के कौंटर् नीडिदारे बीजेपी इदक्के मुंचे बेतमंगल हागू केसंबल्ल होबळि केजेएफ क्षेत्रदल्लि इल्ल बंगारपेट क्षेत्रदल्लि इत्तु आवागलू एक्स एम एल ए आद वेंकट मुनि अवरन्न अति हेच्चिन मतदल्लि गेलिसिरोदु ई एरडु होबळियिंदाने सो आलरेडी बीजेपी इस देर इन अवर क्षेत्र इवरे बंदु पक्ष कट्टिरोदु नमगे अवरु हेळिके नोवाग्ता इदे नो इट इस बीजेपी आलरेडी देर इदक्के मुंचे डॉक्टर दिनकरन कड़मे ओटिंदाने सोतिरोदु बीजेपी पक्षदल्लि अवरु कंटेस्ट माडुवाग अंत तिळिसिदारे कमलनाथन सो कमलनाथन माताडुवाग क्लारिटी कोड्ता इद्दारे वैसंपंगि एक्स एमएलए अवरिगे कौंटर कोड्ता इद्दारे सो आल्मोस्ट बीजेपी न अले इवत्तु हेच्चागि इत्तु ई चुनावणेयल्लि एंटायर डीटेल अबौट् दि क्यांडिडेट्स् विल् बि अपडेटेड् इन् दि नेक्स्ट् सुद्दि एनजी मार्केट् न मर्चेंट् असोसियेशन् हले असोसियेशन होस आफी बेरेस् हले आफी बेरेस् आफी बेरेस् इवर इबू क्लब कंबईन इवतु शासक श्रीमती रूपकला एम शशिधर भेटीम भेटीम सदर्भली शासक इे प्रॉब्लम एलू एला व्यापारी वगटी सेरी सेरद्रे आमले ऐन साधने आगते अदे रीतिया कानून कानून जगह आक्षन आक्षन बिटू निमे अब सेरली फॉर नेक्स्ट 12 इयर्स आर ऐन रेंट इंक्रीज इला डिपॉजिट इंक्रीज अब कानून रीतिया ऐन अद्कि कानून जगह अंत नहीं हूक ना हूती सो एल्लरू ओग्गट्टागि सेरिद्रे एनादरू ओंदु साधने माडबहुदु अंत शासकरु अवरिगे तिळिसि कळिसिदारे अदे रीतियागि अंगडि मालिकरु एल्ल ई एंजि मार्केट व्यापारी संघदवरु एल्लरू अवरिगे नम्म बडवरु इदीवि इदरल्लि बड व्यापारिगळु इदीवि अवरन्न दयबिट्टु कन्सिडर् माडि अंत अवरु केळ्कोंडिद्दारे इदु इवत्तु शासकरन्न एम जि मार्केट मर्चेंट असोसियेशन भेटी माडिद्रु ई आक्षन नडिबारदु ई आक्षन अन्न रद्दुपडिसबेकु अंत अवर कोरिकेयन्न मुंदे इट्टिद्दारे कांग्रेस पक्षद केलवोंदु नायकरु नमगे फोन मुखांतर तिळिसिद्दारे 16 पंचायतिगळल्लि 13 पंचायति गेलुवु नमदे 13 पंचायति विल बि क्याप्चर्ड बै कांग्रेस अंत अवरु अवर कॉन्फिडेंट कॉन्फिडेंट इंदा अवरु तिळिस्ता इद्दारे कायदे नोडबेकु एष्टु बीजेपी बेंबलिकरु कैप्चर मारतारे एष्टु कांग्रेस बेंबलिकरु दोस हू हैव वन विल कैप्चर पंचायती औट आफ 16 बट कांग्रेस अवरु तुंबा कन्फर्म आगि कॉन्फिडेंट आगि तिळिस्ता इद्दारे 16 पंचायतिगळल्लि 13 पंचायतिगळन्नु नावु कैप्चर माडे मार्तीवि अन्नो
ರೀತಿಯಲ್ಲಿ ಅವರು ಇವತ್ತು ಕಾನ್ಫಿಡೆಂಟ್ ಆಗಿ ತಿಳಿಸಿದ್ದಾರೆ ಕೆಲವೊಂದು ಪಂಚಾಯತಿಗಳಲ್ಲಿ ಅಚ್ಚಿನ ಮತಗಳು ಫಾರ್ ಎಕ್ಸಾಂಪಲ್ ಎಕ್ಸ್ ಕೆಯುಡಿಎ ಚೇರ್ಮನ್ ಮುನಿರತ್ನಂ ನಾಯ್ಡು ಅಂಡ್ ಎಕ್ಸ್ ಚೇರ್ಮನ್ ಎಕ್ಸ್ ಗ್ರಾಮ ಪಂಚಾಯತಿ ಚೇರ್ಮನ್ ನವೀನ್ ರಾಮ್ ಬಿಜೆಪಿನ ಲೀಡರ್ ಇವರ ಮೇಲೆ ಅವರ ವಿರೋಧವಾಗಿ ಹಲವಾರು ಸುದ್ದಿಗಳು ಇತ್ತು ಬಟ್ ದೇ ಹ್ಯಾವ್ ಕ್ಯಾಪ್ಚರ್ಡ್ ಅಗೇನ್ ಕಂಗಾನ್ಲಹಳ್ಳಿ ಪಂಚಾಯತಿ ಇಸ್ ಬೀನ್ ಕ್ಯಾಪ್ಚರ್ಡ್ ಬೈ ದೆಮ್ ಔಟ್ ಆಫ್ 16 ಸೀಟ್ಸ್ ದೇ ಹ್ಯಾವ್ ಒನ್ 15 ಒಂದು ಮಾತ್ರನೇ ಕಾಂಗ್ರೆಸ್ ಗೆಲುವು ಅಲ್ಲಿ ಸಾಧನೆ ಆಗಿದೆ ಇದು ದಿ ಒನ್ ಪರ್ಟಿಕ್ಯುಲರ್ ಪಂಚಾಯತಿ ವಿಚ್ ವಾಸ್ ಕ್ಯಾಪ್ಚರ್ಡ್ ಬೈ ಒನ್ ಪರ್ಟಿಕ್ಯುಲರ್ ಟೀಮ್ ಇದು ಕಂಗಾನ್ಲಹಳ್ಳಿ ಪಂಚಾಯತಿ ಔಟ್ ಆಫ್ 16 ದೇ ಹ್ಯಾವ್ ಕ್ಯಾಪ್ಚರ್ಡ್ 15 ಅಂಡ್ ಒನ್ ಗೋಸ್ ಟು ಕಾಂಗ್ರೆಸ್ ಹೆಚ್ಚಿನ ಮಾಹಿತಿ ಅಬೌಟ್ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಯಾರ್ಯಾರು ಸದಸ್ಯರು ಆಗಿದ್ದಾರೆ ಅನ್ನೋದು ನಿಮಗೆ ಮುಂದೆ ಕಂಪ್ಲೀಟ್ ಮಾಹಿತಿ ಬಂದ ನಂತರ ನಿಮಗೆ ಅಪ್ಡೇಟ್ ಮಾಡ್ತೀವಿ ಇವತ್ತಿನ ಸುದ್ದಿ ಒಂದು ಚಿಕ್ಕ ಬ್ರೇಕ್ ನಂತರ ರುಚಿಯಾದ ಮೀನು ವಿಧ ವಿಧವಾದ ಕೆರೆ ಮೀನು ಸಮುದ್ರದ ಮೀನು ಸಿಗುವ ಒಂದೇ ಜಾಗ ಬಿಎಸ್ಎಂ ಶೌಕತ್ ಅಲೆ ಫೆಸ್ಟಾಲ್ 8th ಕ್ರಾಸ್ ಗೌತಮ್ ನಗರ್ ಹೋಲ್ಸೇಲ್ ಹಾಗೂ ರೀಟೇಲ್ ಸ್ಪೆಷಲ್ ಡಿಸ್ಕೌಂಟ್ ಮೀನುಗಳ ಮೇಲೆ ಒಮ್ಮೆ ಭೇಟಿಯಾಗಿ ಬಿಎಸ್ಎಂ ಶೌಕತ್ ಅಲೆ ಫೆಸ್ಟಾಲ್ 8th ಕ್ರಾಸ್ ಗೌತಮ್ ನಗರ್ ರಾಬರ್ಟ್ಸನ್ ಪೇಟ್ ಕೆಜಿಎಂ ಚುನಾವಣೆ ಇವಾಗ ನಮ್ಮ ಸಂಸದರು ಬಂದು ತಮ್ಮೆಲ್ಲರಿಗೂ ಎಕ್ಸ್ಪ್ಲೇನ್ ಮಾಡಿದಾರಲ್ಲ ಇವಾಗ ತನಕ ವಾತಾವರಣ ತುಂಬಾ ಚೆನ್ನಾಗಿದೆ 60-65% ಬಿಜೆಪಿ ಅಭ್ಯರ್ಥಿಗಳು ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಇನ್ನೂ 35% ನಮಗೆ ಒಳ್ಳೆ ಸಮೀಕ್ಷೆ ಇದೆ ಓಕೆ ಮೊನ್ನೆ ಮಾಜಿ ಶಾಸಕರು ವೈ ಸಂಪಿಂಗಿ ಅವರು ಒಂದು ಹೇಳಿಕೆ ಒಂದು ಕೊಟ್ಟಿದ್ದಾರೆ ಅದರ ಬಗ್ಗೆ ನೀವು ನೋಡಿರ್ತೀರಾ ಅದರ ಬಗ್ಗೆ ತಾವು ಬಂದಿರಲಿಲ್ಲ ಅನ್ಸುತ್ತೆ ಮಾಜಿ ಶಾಸಕರು ಮತ್ತು ಸಂಸದರು ನಾವೆಲ್ಲ ಒಟ್ಟಿಗೆನೆ ಬಂದಿದೆ ಅವರು ಅದಕ್ಕೆ ಸಂಸದರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಆ ಥರ ಏನಿಲ್ಲ ಅಂದ್ರೆ ನಮಗೂ ಅದೇ ಥರ ಇವಾಗ ಇನ್ನೂ 2 ವರ್ಷ ಇದೆ ಯಾವುದು ಎಮ್ ಎಲ್ ಎ ಎಲೆಕ್ಷನ್ ಇನ್ನು 2 ವರ್ಷ ತುಂಬ ದೂರ ಇದೆ ಸೊ ಅದರಿಂದ ಅದ್ರ ಬಗ್ಗೆ ಜಾಸ್ತಿ ಮಾತಾಡ್ಬೋದು ಬಟ್ ಒಂದೇನಂದರೆ ಅವರು ಒಂದು ಸರಿ ಶಾಸಕರಾಗಿದ್ದಾರೆ ಅವ್ರ ತಾಯಿ ಶಾಸಕರಾಗಿದ್ದರು ಮತ್ತು ಅವ್ರ ಮಗಳು ದಸ್ಕಿ ಆಗಿದ್ದರು ಮತ್ತು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗೂ ಆಗಿದ್ದರು ಇವಾಗ ಕೂಡ ಚೇರ್ಮನ್ ಆಗಿದ್ದಾರೆ ಸೊ ಅವ್ರದ್ದು ಈ ಕೆ ಜಿ ಎಫ್ ಬಿ ಜೆ ಪಿ ಬೆಳವಣಿಗೆ ಒಂದು ಪಾತ್ರ ಇದೆ ಬಟ್ ಬಿ ಜೆ ಪಿ ಅಂದರೆ ಇದು ಬಂದು ಇದಕ್ಕೆ ಅಷ್ಟವರ ತುಂಬ 90 ಅಂತ ಇದೆ ನಾವೇನು ಎಮ್ ಎಲ್ ಎಲ್ಗೆ ಗೆದ್ದಿರಲಿಲ್ಲ ಬಟ್ ಸುಮಾರು ಕೌನ್ಸಿಲ್ಗೆ ಗೆಲ್ಕೊಂಡು ಬಂದಿದ್ದೀವಿ ಅವರೇ ನನಗೊಂದು ಮನ್ಸು ಬಜಾರಾಗಿದ್ದು ಅವರೇ ಕಟ್ಟಿದ್ದನ್ನು ಬಿ ಜೆ ಪಿ ಕೆ ಎಫ್ ಎಲ್ ಕಟ್ಟಿದ್ದನ್ನು ಇರೋದು ಸ್ವಲ್ಪ ಮನ್ಸು ಬಜಾರಾಯಿತು ಯಾಕಂದರೆ ನೀವು ನೋಡಿದ್ರೆ 2003 ಅಲ್ಲಿ ಬಂಗಾರಪೇಟೆ ಮತ್ತು ಬೇತ್ಮಂಗಲ ಕಾನ್ಸ್ಟಿಟ್ಯೂನ್ಸ್ ತಾ ಇತ್ತು ಆವಾಗ ಈ ಬೇತ್ಮಂಗಲ ಆಗಲಿ ಕೇಸಂಬಳ ಆಗಲಿ ಪಾಂಡಪುರಿ ಎಲ್ಲ ಬಂದು ಬೇತ್ಮಂಗಲ ಹೋಗಿ ಅಂತ ಇತ್ತು ಅಲ್ಲಿ ಅವರು ವೆಂಕಟಮುನಿಯಪ್ಪ ಅವ್ರು ಗೆಲ್ಲಬೇಕಂದ್ರೆ ಬಿ ಜೆ ಪಿಗೆ ಹೈಯೆಸ್ಟ್ ಮತ ಬಂದು ಈ 3 ಹೋಬಳಿಯಿಂದಾನೆ ಬಿ ಜೆ ಪಿ ಆವಾಗಲೇ ಹಾಕಿದ್ದಾರೆ ಅದೇ ಥರ ಡಾಕ್ಟರ್ ದಿನಕರ್ ನಿಂತಾಗ ಸೆಕೆಂಡ್ ಪ್ರೈಸ್ ಬಂದು 1700 ಚಿಲ್ಲರೆ ಓಟಲ್ಲಿ ಸೋತಿದ್ದಾರೆ ಸೊ ಬಿ ಜೆ ಪಿ ಆವಾಗಲೂ ಇತ್ತು ಇವ್ರು ಬಂದ ಮೇಲೆ ಬೆಳೆದಿದೆ ಇಲ್ಲ ಅಂತೇನಿಲ್ಲ ಬಟ್ ಬಿ ಜೆ ಪಿ ಇಲ್ಲ ಅಂತೇನಿಲ್ಲ ಬಿ ಜೆ ಪಿ ಆವಾಗಲೂ ಇತ್ತು ಅದು ಮುಂಚೆನೇ ಇತ್ತು ಇನ್ನು ಮುಂದೆ ಇರುತ್ತೆ ಇದು ಒಂದು ನನ್ನ ಪರ್ಸನಲ್ ಕಮೆಂಟ್
ಅದರ ಬಗ್ಗೆ ಏನು ನಾನು ಆನ್ಸರ್ ಹೇಳಿಕೊಡ್ದು ಅದರ ಬಗ್ಗೆ ಏನು ನೀವು ಪ್ರಶ್ನೆ ಮಾಡಬೇಡಿ ಅದ್ಯಾವುದು ನಮ್ಮ ಹತ್ರ ನಮ್ಮ ಮೈಂಡ್ ಅಲ್ಲೇ ಇಲ್ಲ ಅದು ಅರ್ಥ ಆಯ್ತಾ ನಮ್ಮ ಇಡೀ ಜಿಲ್ಲೆನಲ್ಲಿ ನಮ್ಮನ್ನಾಗ್ಲಿ ನಮ್ಮ ಮಿಸಸ್ ಆಗ್ಲಿ ನಮ್ಮ ಪಾರ್ಟಿ ಕಾರ್ಯಕರ್ತರು ಎಲ್ಲೇ ಕರೆದ್ರು ಎಲೆಕ್ಷನ್ ಕ್ಯಾನ್ವಾಸ್ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಮ್ಮಲ್ಲಿರ್ತಕ್ಕಂಥ ಕ್ಯಾಂಡಿಡೇಟ್ಗಳು ಯಾರೇ ಕರೆದ್ರು ಯಾವುದೇ ಎಲೆಕ್ಷನ್ಗೂ ಹೋಗಂತವ್ರೆ ಅದರಲ್ಲಿ ಟಿಕೆಟ್ ಕನ್ನ ಲೆಕ್ಕಾಚಾರದಲ್ಲಿ ಅದೆಲ್ಲ ಸುಳ್ಳದು ಆ ತರದ ಮೈಂಡ್ ಸೆಟ್ ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಲ್ಲ ಈ ದಿನ ಏನು ನಮ್ಮ ಕೆಜಿಎಫ್ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣಾ ಫಲಿತಾಂಶ ಬಂದಿದೆ ಒಟ್ಟಾರೆ ನಮ್ಮ ಕೆಜಿಎಫ್ ನಲ್ಲಿ ಇರತಕ್ಕಂತ ವಿಧಾನಸಭಾ ಕ್ಷೇತ್ರದಲ್ಲಿ ಇರತಕ್ಕಂತ 16 ಗ್ರಾಮ ಪಂಚಾಯಿತಿಗಳಲ್ಲಿ 293 ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ 65% ಕ್ಕಿಂತ ಹೆಚ್ಚಿಗೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ ಅದಕ್ಕೋಸ್ಕರ ಹೆಚ್ಚು ಕಮ್ಮಿ ಸುಮಾರು ಪಂಚಾಯಿತಿಗಳನ್ನು ನಾವು ಹಿಡಿಯೋರಿದ್ದೀರಿ ಕೇಂದ್ರ ಸರ್ಕಾರದ ಸಾಧನೆ ಮತ್ತು ರಾಜ್ಯ ಸರ್ಕಾರದ ಸಾಧನೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಅವರು ಮತ್ತು ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿ ಅವರು ಗ್ರಾಮ ಸ್ವರಾಜ್ಯ ಕಾನ್ಸೆಪ್ಟ್ ಇಟ್ಕೊಂಡು ಏನು ಗ್ರಾಮಗಳ ಅಭಿವೃದ್ಧಿ ಮಾಡಬೇಕು ಅಂತೇಳಿ 14 ಮತ್ತು 15 ಹಣಕಾಸಿನಲ್ಲಿ ಈಗಾಗಲೇ ಪಂಚಾಯತಿಗಳಿಗೆ 2 ಕೋಟಿಯಿಂದ 3 ಕೋಟಿ ಬಿಡುಗಡೆ ಮಾಡ್ತೀರಿ ಅಂತೇಳಿ ಮೊದಲನೇ ಕಂತಿನಲ್ಲಿ ಹಣ ಬಿಡುಗಡೆ ಆಗಿದೆ ಅದೇ ರೀತಿಯಲ್ಲಿ ರೈತರ ಪರವಾದಂಥ ಮಸೂದೆಗಳನ್ನು ಮಂಡನೆ ಮಾಡಿ ರೈತರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಕೆಲಸಗಳನ್ನು ಮಾಡಿರ್ತಕ್ಕಂಥ ಒಟ್ಟಾರೆ ಕೋವಿಡ್ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ತಮ್ಮ ಜನಗಳ ಹಿತದೃಷ್ಟಿಯಿಂದ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನೆಲ್ಲ ನೋಡಿ ಜನ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಿಂದನೂ ಪಾರ್ಲಿಮೆಂಟ್ವರೆಗೂ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಚುನಾವಣೆಯಲ್ಲಿ ಒಳ್ಳೆ ಓಟುಗಳಾಕಿ ಭಾರತೀಯ ಜನತಾ ಪಾರ್ಟಿ ಬೆಂಬಲಿತ ಅಭ್ಯರ್ಥಿಗಳನ್ನು ಗೆಲ್ಲಿಸಿದ್ದಾರೆ ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಗಳ ಅಭ್ಯರ್ಥಿಗಳು ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ ಅದರ ಜೊತೆಗೆ ಮುಂಬರುವ ಶಾಸಕರೂ ನಮ್ಮ ಭಾರತೀಯ ಜನತಾ ಪಾರ್ಟಿಯವರ ಅಭ್ಯರ್ಥಿಗಳು ಗೆಲ್ತಾರೆ ಆ ನಿಟ್ಟಿನಲ್ಲಿ ಈಗ ಇರತಕ್ಕಂಥ ಸ್ಥಳೀಯ ಶಾಸಕರ ವಿರುದ್ಧವಾಗಿ ಇವತ್ತು ಸ್ಥಳೀಯ ಜನರು ಇವತ್ತು ಮತ ಹಾಕೋದ್ರ ಮುಖಾಂತರ ಅವರ ಜನಾದೇಶವನ್ನು ಕೊಟ್ಟಿದ್ದಾರೆ ಅದಕ್ಕೋಸ್ಕರ ನಮ್ಮ ಕೆಜಿಎಫ್ ಕ್ಷೇತ್ರದ ಮತ್ತು ನಮ್ಮ ಕೋಲಾರ ಕ್ಷೇತ್ರದ ಎಲ್ಲ ಜನರಿಗೂ ದೇವರು ಒಳ್ಳೇದು ಮಾಡಲಿ ಅದರಂತೆ 2021 ಏನು ಹೊಸ ವರ್ಷ ಬರ್ತಾ ಇದೆ ನಾಡಿನ ಮತ್ತು ದೇಶದ ಜೊತೆಗೆ ಆ ಭಗವಂತ ಒಳ್ಳೇದು ಮಾಡಿ ಈ ಕರೋನಾ ಮಹಾಮಾರಿಯಿಂದ ವಿಮುಕ್ತಿ ಸಿಕ್ಕಿ ನಮ್ಮ ಜನ ಎಲ್ಲ ಒಳ್ಳೆ ರೀತಿಯಲ್ಲಿದ್ದು ನಾಡಿನಲ್ಲಿ ಎಲ್ಲ ಜನ ನೆಮ್ಮದಿಯಾಗಿರ್ತಕ್ಕಂಥ ರೀತಿಯಲ್ಲಿ ಮತ್ತೆ ಅವರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಆ ದೇವರಲ್ಲಿ ಬಯಸ್ತೇನೆ ಥ್ಯಾಂಕ್ ಯು ಸರ್ ಯಾಕೋ ಮನಸ್ಸಿಗೆ ಇವತ್ತು ತುಂಬಾ ಖುಷಿ ಆಗ್ತಿದೆ ಮನೆ ಕಟ್ಟುವ ಕನಸು ನೆನಸಾಗುತ್ತಿದೆ ಅಲ್ವಾ ಖುಷಿ ಆಗಲೇಬೇಕು ತಪ್ಪೇನಿಲ್ಲ ಅದು ಅಷ್ಟೊಳ್ಳೆ ಜಾಗದಲ್ಲಿ ಇನ್ನೇನ್ ಬೇಕು ಹಲವು ಮನೆ ಸಾಕು ಹೌದು ನಿಮ್ಮ ಕನಸು ನನಸಾಗಬೇಕಂದ್ರೆ ಸಿಂಧು ನಗರದಲ್ಲಿ ಮನೆ ಕಟ್ಟಿ ನೋಡಿ 100% ಟೈಟಲ್ ಕ್ಲಿಯರ್ KUDA ಅಪ್ರೂವ್ಡ್ ಪ್ರೀಮಿಯಂ ವಿಲ್ಲಾ ಪ್ಲಾಟ್ಸ್ ಮನೆ ಕಟ್ಟಿ ಖುಷಿ ನೋಡಿ ಆಟ್ ಆಫ್ ದಿ ಸಿಟಿ ಲೊಕೇಶನ್ ಅಮೆನಿಟೀಸ್ ಲೈಕ್ 40 feet tar road 24/7 ವಾಟರ್ ಸಪ್ಲೈ ಅಂಡ್ ಎಲೆಕ್ಟ್ರಿಕ್ ಪವರ್ ಸಪ್ಲೈ ಅಂಡರ್ ಗ್ರೌಂಡ್ ಡ್ರೈನೇಜ್ ಸಿಸ್ಟಮ್ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ಜಾಗಿಂಗ್ ಟ್ರ್ಯಾಕ್ ಕಂಪ್ಲೀಟ್ ಸೆಕ್ಯೂರ್ ವಿತ್ ಗೇಟೆಡ್ ಕಮ್ಯುನಿಟಿ ಅಂಡ್ ವಾಟ್ ಲಾಟ್ ಸಿಂಧು ನಗರ್ ಅಟ್ ಗೌತಮ್ ನಗರ್ 5th ಕ್ರಾಸ್ ಎಕ್ಸ್ಟೆನ್ಷನ್ ಕಾಲ್ 9513010900